श्री महागणपतये नमः, श्री गुरुभ्यो नमः, हरि ओम। ओम शं शनैश्वराय नमः, नीलांजन समाभासं रविपुत्राय मात्रजं छायामार्तांड संभूतं तं नमामि शनैश्वरं। ज्योतिष कार्यक्रम के निमगेल्ल स्वागत सुस्वागत। शनि महात्म जून तिंगळ 17ने तारीख 2023ने इस्वींद वक्री आरंभ। वक्री अंद्रे एनु? शनि महात्म ईग कुंभ राशियल्लि शतभिषा नक्षत्रदल्लि वक्री आगता इरुवंतह विचारवन्न नानु निमगे इवत्तु तिळिसिकोड्तीनि। एष्टने तारीखिंद वक्री आगतने अंद्रे 17 जून 2023 10:56 पी एम्गे वक्री आद्रे नवंबर 4, 2023 रात्रि 12:31 पी एम वर्गू शनि वक्रियागि 4ने तारीखु नवंबर वक्रत्ववन्नु त्याग माड्तने। शनि वक्र त्यागवन्नु माड्तने नवंबर 4ने तारीखु। ऐनु वक्रत्व? शनि एंद तक्षण कालिदासरु हेळिदागे दुःखक्के कारक ग्रह। शनि महात्म मूव आगतने तक्षण एल्लरिगू कूड भय आगुवंत विचार। आदरे शनि महात्म कर्मक्के कारक ग्रह, हागाद्रे भारत देशदल्लि भूकंप आगुत्ता, आक्सिडेंट्स आगुत्ता, ರೈತರ ಮೇಲೆ ಏನು ಪರಿಣಾಮ ಬೀಳುತ್ತೆ, ಈ ಎಲ್ಲ ವಿಚಾರವನ್ನು ನಾನೀಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಕೆಲವರು ನಮ್ಮ ವೀಕ್ಷಕರು ಕೇಳಿದ್ರು, ಗುರುಜಿ ನೀವು ಕೋವಿಡ್-19 ಬರೋಕ್ಕಿಂತ ಮೊದಲು, ಭಾರತ ದೇಶಕ್ಕೆ ಬರೋಕ್ಕಿಂತ ಮೊದಲೇ ನೀವು ಹೇಳಿದ್ರಿ ಸಾಂಕ್ರಾಮಿಕ ರೋಗ ಭಾರತ ದೇಶದಲ್ಲಿ ಬರುತ್ತೆ ಅಂತ ನೀವು ಭವಿಷ್ಯವನ್ನು ನೋಡಿದ್ರಿ. ಹಾಗೆ ಈಗ ಮೊನ್ನೆ ತಾನೇ ಒರಿಸ್ಸಾದಲ್ಲಿ ಟ್ರೈನ್ ದುರಂತದಿಂದ ಅನೇಕ ಜನ ಗಾಯಾಳುಗಳಾಗಿ ಅನೇಕ ಜನ ಮರಣವನ್ನು ಹೊಂದಿದ್ರು. ಇದು ಗ್ರೂಪ್ ಆಗಿ ಅಲ್ವಾ, ಅಂತಹ ಭವಿಷ್ಯ ನೀವು ಹೇಳಲಿಲ್ಲ. ಅದಕ್ಕೆ ಭಾರತ ದೇಶದ್ದು ಭವಿಷ್ಯ ಏನಾಗುತ್ತೆ, ಈಗ ಶನಿ ಮಹಾತ್ಮ ವಕ್ರಿ ಆಗ್ತಿದ್ದಾನೆ ತಿಳಿಸಿ ಅಂತ ನೀವೆಲ್ಲ ಕೇಳಿದ್ರಿ. ಯಾಕೆಂದರೆ ಇದನ್ನು ಮುಂಡೇನ್ ಅಥವಾ ಮಂಡೇನ್ ಅಸ್ಟ್ರಾಲಜಿ ಅಂತೀವಿ, MUNDANE ಅಂದರೆ ಇದನ್ನು ಇಂಗ್ಲೀಷಲ್ಲಿ ಹೇಳುವಂಥ ಶಬ್ದ. ಕನ್ನಡದಲ್ಲಿ ಹೇಳಬೇಕು ಅಂದರೆ ಇದು ಪ್ರಾಪಂಚಿಕ ಭವಿಷ್ಯ, ಪ್ರಪಂಚದಲ್ಲಿ ಆಗುವಂತಹ ಆಗು ಹೋಗುಗಳು. ನೀವು ಹೇಳ್ತೀರ, ಗುರುಜಿ ನಾನು ಫಾರಿನಲ್ಲಿದ್ದೀನಿ, USAನಲ್ಲಿದ್ದೀನಿ, UKನಲ್ಲಿದ್ದೀನಿ, ಆಸ್ಟ್ರೇಲಿಯಾದಲ್ಲಿದ್ದೀನಿ, ಅರಬ್ ಕಂಟ್ರೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮತ್ತು ನನ್ನ ಭವಿಷ್ಯ ಏನು ಶನಿ ಮಹಾತ್ಮ ಈಗ ವಕ್ರಿ ಆಗ್ತಾ ಇರೋದ್ರಿಂದ ಅಂತ ಕೇಳ್ತೀರ. ಇನ್ನು ಭಾರತ ದೇಶದಲ್ಲೂ ಕರ್ನಾಟಕದ ಕನ್ನಡಿಗರು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕೆಲಸ ಮಾಡ್ತೀರಿ. ಹಾಗಾದರೆ ಶನಿ ಮಹಾತ್ಮ ವಕ್ರಿ ಆಗ್ತಾ ಇರೋದ್ರಿಂದ ಇದು 140 ದಿನ ನೀವು ಏನು ಎಚ್ಚರಿಕೆಯಿಂದ ಇರಬೇಕು, ಇದು ಭಾರತ ದೇಶದ ಕುಂಡಲಿ ಹಾಕಿ ಭಾರತ ದೇಶದಲ್ಲಿರುವಂತಹ ಜನಗಳಿಗೆ ಯಾವ ರೀತಿ ಇದು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶನಿಯ ಹಿಮ್ಮುಖ ಚಲನೆ ಅಂದಾಗ ಯಾವುದೇ ಗ್ರಹ ಆಗಲಿ ರೆಟ್ರೋಗ್ರೇಡ್ ವಕ್ರತ್ವ ಆದಾಗ ಭಾಳ ಶಕ್ತಿಯುತವಾಗುತ್ತೆ ಮತ್ತು ತುಂಬ ಪ್ರಭಾವಶಾಲಿಯಾಗಿರುತ್ತೆ. ಈಗ ಶನಿ ಮಹಾತ್ಮನಿಗೆ ಇನ್ನೂ ಜಾಸ್ತಿ ಪ್ರಭಾವ ಎನರ್ಜಿ ಅಂದರೆ ತುಂಬ ಪ್ರಭಾವ ಆಗ್ಬಿಡ್ತಾನೆ ಗ್ರಹಗಳಲ್ಲೇ. ಶನಿ ಮಹಾತ್ಮ ನಿಮಗೆಲ್ಲ ಗೊತ್ತು, ನಿಮಗೆ ಅದೃಷ್ಟವನ್ನು ಕೊಡುವಂತಹ ಗ್ರಹ ಕೂಡ, ಯಶಸ್ಸನ್ನು ಕೊಡುವಂತಹ ಗ್ರಹ ಕೂಡ ಆಗಿದೆ. ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತೇಳಿ ಸೂಚಿಸುವಂತಹ, ಪ್ರಾಮಾಣಿಕವಾಗಿ ಬದುಕಬೇಕು ಅಂತಹ ಸೂಚಿಸುವಂತಹ ಗ್ರಹ. ನೀವು ಪ್ರಾಮಾಣಿಕವಾಗಿ ನಡೆದೇ ಇದ್ದಾಗ ಪನಿಷ್ಮೆಂಟ್ ಕೊಡುವಂತಹ ಗ್ರಹ. ಅದಕ್ಕೆ ಶನಿನ ಗ್ರಹ ಅನ್ನಲ್ಲ, ಶನಿ ಭಗವಾನರು ಅಂತ ನಾವು ಕರಿತೀವಿ. ಹಾಗಾದರೆ ಶನಿ ಮಹಾತ್ಮ ಈಗ ಕುಂಭ ರಾಶಿಯಲ್ಲಿ ಶತಭಿಷಾ ನಕ್ಷತ್ರದಲ್ಲೇ ವಕ್ರಿಯಾಗಿದ್ದಾನೆ ಅಂದರೆ ಮಕರ ರಾಶಿಗೇನು ಬರಲ್ಲ. ವಕ್ರತ್ವದ ಶತಭಿಷ ನಕ್ಷತ್ರದಿಂದ ಹಿಂದೆ ತಿರುಗಿ ಮಕರ ರಾಶಿಯನ್ನು ನೋಡ್ತಾನೆ, ಅಂದರೆ ಶತಭಿಷ ನಕ್ಷತ್ರದಿಂದ ಹಿಂದಿನ ರಾಶಿ ಧನಿಷ್ಠ ನಕ್ಷತ್ರವನ್ನು ನೋಡ್ತಾನೆ. ನಕ್ಷತ್ರದಂತೆ ಫಲ ಅಂದಾಗ ಈಗ ಯಾರ್ಯಾರು ವಿದೇಶದಲ್ಲಿ ಭಾರತೀಯರಿದ್ದೀರಿ, ಫಸ್ಟ್ ನೋಡಿ ಭಾರತದ ಜಾತಕವನ್ನು ನೋಡಿ. ವೃಷಭ ಲಗ್ನ, ಲಗ್ನದಲ್ಲಿ ರಾಹು, ಮಂಗಳ ಗ್ರಹ ಮಿಥುನ ರಾಶಿಯಲ್ಲಿ, ಸೂರ್ಯ ಚಂದ್ರ ಬುಧ ಶುಕ್ರ ಶನಿ ಕಟಕ ರಾಶಿಯಲ್ಲಿ, ಗುರು ತುಲಾ ರಾಶಿಯಲ್ಲಿ, ವೃಷಿಕ ರಾಶಿಯಲ್ಲಿ ಕೇತು. ಇದು ಇವಾಗ ನಡೀತಾ ಇರುವಂಥದ್ದು ಚಂದ್ರದಶೆ, ಕೇತುಭುಕ್ತಿ. ಕೇತುಭುಕ್ತಿ 11 ಜುಲೈ 2023 ಮುಗಿಯುತ್ತೆ. 11ನೇ ತಾರೀಕು ನಂತರ ಚಂದ್ರದಶೆ ಶುಕ್ರಭುಕ್ತಿ ಆರಂಭ ಆಗುತ್ತೆ. ಹಾಗಾದರೆ ನಮ್ಮ ಭಾರತ ದೇಶದ ಕುಂಡಲಿ ನೋಡಿದಾಗ ಯಾರ್ಯಾರು ಭಾರತೀಯರು, ಯಾಕೆಂದರೆ ನಿಮಗೆ ಶನಿ ಮಹಾತ್ಮ ನಮಗೆ ಯೋಗಕಾರಕ, ನಮ್ಮ ದೇಶಕ್ಕೆ ಭಾರತ ದೇಶಕ್ಕೆ ಯೋಗಕಾರಕ. ಯಾಕಂದರೆ 9ನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ, ಕೇಂದ್ರ ಮತ್ತು ತ್ರಿಕೋನಾಧಿಪತಿಯಾಗಿ 10ನೇ ಮನೆಯಲ್ಲಿ ವಕ್ರತ್ವ ತಗೊಂಡಿರೋದ್ರಿಂದ ಏನಾಗುತ್ತೆ ಅಂತ ನಾನು ನಿಮಗೆ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ.
ಯಾರ್ಯಾರು ವಿದೇಶದಲ್ಲಿ ಭಾರತೀಯರು ನಮ್ಮ ದೇಶ ಬಿಟ್ಟು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ರಾಹು ನಕ್ಷತ್ರದಲ್ಲೇ ಶನಿ ಮಹಾತ್ಮ ಇರೋದ್ರಿಂದ ಕಡಿಮೆ ಸಂಭಾವನೆಯೊಂದಿಗೆ ಕಠಿಣ ಪರಿಶ್ರಮವನ್ನು ಪಡಬೇಕಾಗತ್ತೆ. ಕಷ್ಟ ಜಾಸ್ತಿ ಪಡ್ತೀರಾ, ಫಲ ಕಮ್ಮಿ. ನೀವು ಅದು ಮಾಡಲಿಲ್ಲ ಅಂದರೆ ಕೆಲಸ ಇರಲ್ಲ, ವೀಸಾ ಎಕ್ಸ್ಟೆಂಡ್ ಆಗಲ್ಲ. ಕೆಲವರು ಅಲ್ಲೇ ಸಿಟಿಸನ್ಸ್ ಎನ್ ಆರ್ ಐಗಳಾಗಿರ್ತೀರ, ಅವ್ರಿಗೆ ಪರವಾಗಿಲ್ಲ. ಎನ್ ಆರ್ ಐ ಆಗದೆ ನೀವು ಅಲ್ಲೇ ಹೋಗಿ ವಿದ್ಯಾಭ್ಯಾಸ ಮಾಡಿ ಎಮ್ ಎಸ್ ಮಾಡಿ ಮತ್ತು ಉದ್ಯೋಗವನ್ನು ಹುಡುಕ್ತಾ ಇರೋರಿಗೂ ಕೂಡ ಕೆಲಸ ಸಿಗೋಕ್ಕೆ ಕಷ್ಟ ಆಗುತ್ತೆ, ನಿಧಾನ ಆಗುತ್ತೆ. ಈ ಟೈಮಲ್ಲಿ ವಕ್ರತ್ವ ಶನಿ ಇರಬೇಕಾದ್ರೆ ಯಾರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ದಯವಿಟ್ಟು ಕೆಲಸ ಮಾತ್ರ ಬಿಡಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಏನೋ ಕೆಲಸ ಬಿಟ್ಬಿಟ್ರೆ ಮತ್ತೆ ಕೆಲಸ ಸಿಗಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಇದನ್ನು ನೀವು ನೋಟ್ ಮಾಡಿಕೊಡಿ. ಅದು ವಿದೇಶದಲ್ಲಿ ವರ್ಕ್ ಮಾಡ್ತಾ ಇರುವಂಥವ್ರು ಯಾವುದೇ ದೇಶ ಆಗಿರ್ಬೋದು, ಮುಸ್ಲಿಂ ಕಂಟ್ರಿಗಳಾಗಿರ್ಬೋದು, ಕ್ರಿಶ್ಚಿಯನ್ಸ್ ಕಂಟ್ರಿ ಆಗಿರ್ಬೋದು, ಇಂಡಿಯಾ, ಯು ಕೆ, ಯು ಎಸ್ ಎ, ಯಾವುದೇ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದರೆ 17ನೇ ತಾರೀಕು ಜೂನ್ 2023ರಿಂದ ನೀವು ನವೆಂಬರ್ 4, 2023ರಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಕೆಲಸ ಬಿಡಬಾರ್ದು. ಆದಷ್ಟು ನಿಮ್ಮ ಭಾಷೆಗೆ ವಿರುದ್ಧವಾಗಿ ನೀವು ಮಾತಾಡಬಾರ್ದು ಅನ್ನೋದನ್ನು ನೀವು ಗಮನಿಸಬೇಕು. ಹಾಗಾದರೆ ಗುರುಜಿ, ಭಾರತ ದೇಶದ ಬೆನ್ನೆಲುಬು ಅಂದರೆ ರೈತರು, ಬರೀ ಫಾರಿನರ್ಸ್ ಒಂದೇ ಅಲ್ಲ, ರೈತರು ಕೂಡ ನಮಗೆಲ್ಲ. ರೈತರಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ರೈತರಿಂದನೇ ನಮಗೆ ಅನ್ನ ಭಾಗ್ಯ ಸಿಗ್ತಾ ಇರುವಂಥದ್ದು. ಹಾಗಾದರೆ ಕೃಷಿಯನ್ನು ಸೂಚಿಸುವಂಥ ಗ್ರಹ ಶನಿ ಮಹಾತ್ಮ. ಕೃಷಿ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನ ಮಾಡಿದ್ದಾರೆ. PM ಕಿಸಾನ್, ಕಿಸಾನ್ ಕ್ರೆಡಿಟ್ ಕಾರ್ಡ್, ನೀರಾವರಿ ನಿಧಿ, ಇದು ಜನಗಳಿಗೆ ತಲುಪಬೇಕು. ಶನಿ ವಕ್ರಿಯಾಗಿರೋದ್ರಿಂದ ತಲುಪಲ್ಲ. ಜನಗಳಿಗೆ ತಲುಪದೇ ಇದ್ದಾಗ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ನಾನೇನಪ್ಪ ಯಾವಾಗಲೂ ಕೂಡ ಎಲ್ಲ ವಿಡಿಯೋದಲ್ಲೂ BJP ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿಚಾರ ಹೇಳ್ತಾರೆ ತಿಳ್ಕೊಬೇಡಿ. ಯಾವುದೇ ಸರ್ಕಾರ, ಈಗ ಯಾವುದು ಭಾರತ ದೇಶದ ಸರ್ಕಾರ ಯಾರು ನಡೆಸ್ತಾ ಇದ್ದಾರೆ, ಆ ಸರ್ಕಾರಕ್ಕೆ ತೊಂದರೆ ಆಗುತ್ತೆ. ಯಾಕಂದರೆ ಶನಿ ಮಹಾತ್ಮ ನೋಡ್ತಾ ಇದ್ದಾರೆ 10ನೇ ಮನೆ. ನೀವೆಷ್ಟು ಕೇಂದ್ರ ಸರ್ಕಾರದವರು, ಯಾಕೆ ಇದನ್ನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಕರ್ನಾಟಕದ ವಿಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಭಾರತ ದೇಶದ ಭವಿಷ್ಯ ಹೇಳ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದ ಸರ್ಕಾರಕ್ಕೆ ಮತ್ತು 2024 ಎಲೆಕ್ಷನ್ ಇರೋದ್ರಿಂದ ನೀವು ಈಗ ರೈತರಿಗೆ ಯಾವಾಗಲೂ ಅಷ್ಟೇ ರೈತರಿಗೆ ನೀವು ಸಹಾಯ ಮಾಡಲೇಬೇಕು. ಬರೀ ನೀವು ರೈತರಿಗೆ ಆದಾಯ ಕೊಡ್ತೀವಿ, ಅವ್ರಿಗೆ ಸೈಂಟಿಫಿಕ್ ಆಗಿ ಬೆಳೆ ಬೆಳೆಯೋಕ್ಕೆ ಸಹಾಯ ಮಾಡ್ತೀವಿ ಅಂತ ಬರೀ ಹೇಳೋದ್ರಿಂದ ಆಗಲ್ಲ. ಇದನ್ನು ನೀವು ಆ ಯಾರು ರೈತರಿದ್ದಾರೆ ಭಾರತ ದೇಶದ ಪ್ರತಿಯೊಬ್ಬ ರೈತರಿಗೂ ಕೂಡ ಸಹಾಯ ಮಾಡಿದ್ರೆ ಮಾತ್ರ ಮುಂದಿನ ಎಲೆಕ್ಷನಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ತೊಂದರೆ ಆಗುತ್ತೆ. ಅದನ್ನು ಯಾರಿಗೆ ಆಡಳಿತ ಪಕ್ಷದಲ್ಲಿದ್ದೀರಿ ಅವರು ಎಚ್ಚರಿಕೆಯನ್ನು ತಗೋಬೇಕು. ಆಮೇಲೆ ಈಗ ಗಣಿಗಾರಿಕೆ ಮೈನ್ಸಲ್ಲಿ ಯಾರು ಕೆಲಸ ಮಾಡ್ತಿದ್ದೀರಿ, ಆಮೇಲೆ ತಂತ್ರಜ್ಞಾನ ಟೆಕ್ನಾಲಜಿ, ಅದೆಲ್ಲ ಮಾಡಿದಾರಲ್ಲ ಎಲ್ಲ ನಮ್ಮ ದೇಶದಲ್ಲೇ, ಮೇಕ್ ಇನ್ ಇಂಡಿಯಾ, ಮೇಡ್ ಇನ್ ಇಂಡಿಯಾ ಅನ್ನೋಂಥ ವಿಚಾರ, ಅದರಲ್ಲಿ ತಂತ್ರಜ್ಞಾನಕ್ಕೆ ಹೆಚ್ಚು ನೀವು, ಯಾಕೆಂದರೆ ಇವಾಗ ಶನಿ ಮಹಾತ್ಮ ವಕ್ರಿಯಾಗಿರೋದ್ರಿಂದ ಅದರ ಬಗ್ಗೆ ನೀವು ಹೆಚ್ಚು ಅಟೆನ್ಷನನ್ನು ಕೊಡಬೇಕಾಗುತ್ತೆ. ಯಾಕೆಂದರೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ಕೆಲಸ ನಿರುದ್ಯೋಗ ಸಮಸ್ಯೆ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಗೋಚಾರದ ಗ್ರಹಗಳು ಶನಿ ಮಹಾತ್ಮ ವಕ್ರಿಯಾದಾಗ ಮಂಗಳ ಗ್ರಹ ಅಲ್ಲ ಜಾತಕದಲ್ಲಿ ಮಂಗಳ ಗ್ರಹನೂ ಕೂಡ ಒಂದೇ ದಿಕ್ಕಿನಲ್ಲಿ ನೋಡಿ ದೇಶದ ಚಾರ್ಟ್ನಲ್ಲಿ ಕಾಣುತ್ತೆ. ಯಾಕೆಂದರೆ ಕುಂಭರಾಶಿಯಲ್ಲಿರುವಂತಹ ದಿಕ್ಕು ಪಶ್ಚಿಮ ದಿಕ್ಕು, ಆಮೇಲೆ ಮಂಗಳ ಇರುವಂತಹ ದಿಕ್ಕು ಪಶ್ಚಿಮ ದಿಕ್ಕು, ಮಿಥುನ ರಾಶಿ ಒಂದೇ ದಿಕ್ಕಿನಲ್ಲಿ ಇರೋದರಿಂದ ಶನಿ ಮತ್ತು ಮಂಗಳನ ಟಕ್ಕರ್ ಆಗುತ್ತೆ. ಇದರಿಂದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡಲಿಲ್ಲ ಅಂದರೆ ನಿರುದ್ಯೋಗ ಸಮಸ್ಯೆಗಳು ಹೆಚ್ಚಾಗಿ, ಓಟ್ ಸಿಗಲ್ಲ. ಯಾರಿಂದ ಯಾರು ಓಟ್ ಸಿಗಲ್ಲ? ನಿರುದ್ಯೋಗಿಗಳ ಓಟು, ಯುವಕರ ಓಟ್ ಸಿಗೋಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಈಗ ಈ ಗ್ರಹಣದ ಸಮಯದಲ್ಲಿ 2 ಗ್ರಹಣಗಳಿದೆ, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ. 14/10/2023 ಶನಿವಾರ ಸೂರ್ಯಗ್ರಹಣ, 28/10/2023 ಶನಿವಾರ ಚಂದ್ರಗ್ರಹಣ. ಹಾಗಾದರೆ ಚಂದ್ರಗ್ರಹಣನೂ ಕೂಡ, ಯಾಕೆಂದರೆ ಇದು ಮುಂಡೇನ್ ಅಥವಾ ಪ್ರಾಪಂಚಿಕ ಭವಿಷ್ಯ ಆಗಿರೋದ್ರಿಂದ ಗ್ರಹಣನೂ ಕೂಡ ಭಾರತ ದೇಶದ ಮೇಲೆ ಗೋಚರಿಸ್ತಾ ಇದ್ದರೂ ಕೂಡ ಅದರ ಪ್ರಭಾವ ಅನ್ನೋದು ಬೀರುತ್ತೆ. ಮಹಾಭಾರತದಲ್ಲಿ ಉದ್ಯೋಗ ಪರ್ವ ಚಾಪ್ಟರ್ 143 ಶ್ಲೋಕ 8, 9, 10ರಲ್ಲಿ ಕರ್ಣ ಕೃಷ್ಣನಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ, ಕೌರವರು ಯಾಕೆ ಸೋತರು
ಅನ್ನುವಂಥ ವಿಚಾರ. ಅದರಲ್ಲಿ ಹೇಳ್ತಾರೆ, ಮಂಗಳ ಗ್ರಹ ಜ್ಯೇಷ್ಠ ನಕ್ಷತ್ರದಲ್ಲಿ ವಕ್ರಿಯಾಗಿದ್ದರಿಂದ ಸೋತರು ಕೌರವರು ಅನ್ನುವಂತಹ ವಿಚಾರ, ಜ್ಯೋತಿಷ್ಯ ವಿಚಾರ. ಯಾಕಂದರೆ ಇದು ಜ್ಯೋತಿಷ್ಯ ಅನ್ನೋದು ವೇದದ ಒಂದು ಅಂಗ, ವೇದಾಂಗ, ಅದು ಬೆಳಕು ಕೊಡುವಂಥದ್ದು. ಮಹಾಭಾರತ, ರಾಮಾಯಣ ಎಲ್ಲದರಲ್ಲೂ ಕೂಡ ಜ್ಯೋತಿಷ್ಯ ವಿಚಾರ ಇದೆ. ಯಾಕಂದರೆ ಇದರಲ್ಲಿ ಸತ್ಯತೆ ಇದೆ. ಅದಕ್ಕೆ ಅವತ್ತಿಂದ ಇವತ್ತವರೆಗೂ ಜ್ಯೋತಿಷ್ಯ ಶಾಸ್ತ್ರ ಉಳ್ಕೊಂಡು ಹೋಗ್ತಾ ಇದೆ. ಏನೇನಾಗ್ಬೋದು? ನ್ಯಾಷನಲ್ ಕ್ಯಾಲಮಿಟೀಸ್ ಅಂದರೆ ಇಡೀ ದೇಶದಲ್ಲಿ ಇಂದ ಕರ್ನಾಟಕನೂ ಸೇರುತ್ತೆ. ಯಾಕೆಂದರೆ ಶನಿ ಮಹಾತ್ಮ ವಕ್ರಿಯಾಗಿರೋದ್ರಿಂದ ಹೆಚ್ಚು ಬಿರುಗಾಳಿ ಬೀಸುತ್ತೆ. ಕೆಲವು ಪ್ರದೇಶಗಳಲ್ಲಿ ಒಣ ಹವೆ, ತುಂಬ ಬಿರುಗಾಳಿ ಬೀಸಿದಾಗ ಏನಾಗುತ್ತೆ, ಮರಗಳು ಬೀಳುವಂಥದ್ದು ಅಥವಾ ವಾಹನಗಳ ಮೇಲೆ ಬೀಳುವಂಥದ್ದು. ಅದಕ್ಕೆ ಪಾರ್ಕಿಂಗ್ ಮಾಡೋರೆಲ್ಲ ಭಾಳ ಎಚ್ಚರ. ಸ್ಟ್ರಾಟಜಿಸ್ ಲೈಕ್ ಅರ್ಥ್ ಕ್ವಿಕ್, ಯಾವ ಥರ ಅಂದರೆ ಒಂದು ಭೂಕಂಪನದ ಸ್ಥಿತಿ ಕೆಲವು ಪ್ರದೇಶಗಳಲ್ಲಾಗುತ್ತೆ, ಫ್ಲಡ್ಗಳು ಜಾಸ್ತಿ ಆಗುತ್ತೆ. ನಮ್ಮ ದೇಶದ ಎಕ್ಸ್ಪೋರ್ಟ್ಸ್, ಆಮದು ಮತ್ತು ರಫ್ತು ಅಂತೀವಿ ಎಕ್ಸ್ಪೋರ್ಟ್ಸ್, ಆ ಎಕ್ಸ್ಪೋರ್ಟ್ಸ್ ಕಡಿಮೆ ಆಗ್ಬಿಡುತ್ತೆ. ಫಾಲ್ ಇನ್ ಕಂಟ್ರಿ ಎಕ್ಸ್ಪೋರ್ಟ್ಸ್ ಅಂತೀವಿ. ಯಾಕೆಂದರೆ ನಮ್ಮ GDP ದೇಶದ ಅಭಿವೃದ್ಧಿ ಆಗಬೇಕಾದ್ರೆ, ನಾನು ಯಾವಾಗಲೂ ಕೂಡ ಹೇಳ್ತೀನಿ ನಿಮಗೆ, ಯಾವುದೇ ನೋಟ್ ಬ್ಯಾನ್ ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗಲ್ಲ. ದೇಶ ಅಭಿವೃದ್ಧಿ ಅಥವಾ ನೋಟ್ ಪ್ರಿಂಟ್ ಮಾಡೋದ್ರಿಂದ, ತಪ್ಪು ತಿಳ್ಕೊಬೇಡಿ, ನೋಟ್ ಪ್ರಿಂಟ್ ಮಾಡೋದ್ರಿಂದನೂ ಕೂಡ ದೇಶ ಅಭಿವೃದ್ಧಿ ಆಗಲ್ಲ. ದೇಶದ ಆರ್ಥಿಕತೆ ಬೆಳಿಬೇಕಾದ್ರೆ ಎಲ್ಲ ರೀತಿಯ ಸೆಕ್ಟರ್, ಅಗ್ರಿಕಲ್ಚರ್ ಸೆಕ್ಟರ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ GDP ಜಾಸ್ತಿ ಬಂದಾಗ ಮಾತ್ರ ದೇಶ ಡೆವಲಪ್ಮೆಂಟ್ ಆಗುತ್ತೆ. ಅದ್ರ ಕಡೆ ಸರ್ಕಾರ ಗಮನ ಕೊಡಬೇಕು. ವೇಸ್ಟ್ ಆಫ್ ಪಬ್ಲಿಕ್ ಮನಿ ಅಂದರೆ ಹಣ, ಯಾಕಂದರೆ ಶನಿ ಮಹಾತ್ಮ ವಕ್ರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ ಪಬ್ಲಿಕ್ ಹಣ ವೇಸ್ಟ್ ಆಗಬಾರ್ದು. ಅದು ಕರೆಕ್ಟಾಗಿ ಜನಗಳದ್ದು ಏನು ಟ್ಯಾಕ್ಸ್ ಇದೆಯೋ ಅದನ್ನು ದೇಶದ ಅಭಿವೃದ್ಧಿಗೆ ಉಪಯೋಗ ಆದರೆ ದೇಶದಲ್ಲಿ ಮತ್ತೆ ಸರ್ಕಾರ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಶನಿ ಮಹಾತ್ಮ ಅಂದರೆ ಜುಡಿಷಿಯಲ್ ಸಿಸ್ಟಮ್ನ ತೋರಿಸೋದ್ರಿಂದ ಅದು 9ನೇ ಮನೆ ಜಾತಕದಲ್ಲಿ, 9ನೇ ಮನೆ ಅಧಿಪತಿ ಮತ್ತು 10ನೇ ಮನೆ ಅಧಿಪತಿ ದೇಶದ ಜಾತಕದಲ್ಲಿ ಇರೋದರಿಂದ ಜುಡಿಷಿಯಲ್ ಸಿಸ್ಟಮ್ನಲ್ಲಿ ತುಂಬ ಬದಲಾವಣೆಗಳಾಗುತ್ತೆ. ಜಡ್ಜ್ಗಳು ಟ್ರಾನ್ಸ್ಫರ್ ಆಗ್ಬೋದು ಅಥವಾ ಬದಲಾವಣೆ ಆಗುವ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಶನಿ ಮಹಾತ್ಮ ಅಂದರೆ 10ನೇ ಮನೆ, 10ನೇ ಮನೆಯನ್ನ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ತೋರಿಸುತ್ತೆ. ಅವ್ರಿಗೆ ಈಗ ಶನಿ ವಕ್ರಿಯಾಗಿರೋ ಸಮಯದಲ್ಲಿ ಸೆಕ್ಯೂರಿಟಿ ಜಾಸ್ತಿ ಬೇಕು, ಇಲ್ಲಾಂದರೆ ಗಂಡಾಂತರ ಇದೆ ಅನ್ನೋದನ್ನು ತೋರಿಸುತ್ತೆ. ಯಾಕೆ ಗಂಡಾಂತರ ಇದೆ ಅಂದಾಗ, ಎಷ್ಟನೇ ತಾರೀಕಿಂದ ಗಂಡಾಂತರ ಅಂದರೆ ಮಂಗಳ ಗ್ರಹ 30ನೇ ತಾರೀಕು ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಗೋಚಾರದಲ್ಲಿ ಸಂಚಾರ ಆಗಿ ಈ ಶನಿ ಮಹಾತ್ಮನನ್ನು ನೋಡೋದು. ಆಲ್ರೆಡಿ ಮಂಗಳ ಗ್ರಹ ಶನಿಯ ಜೊತೆಯಲ್ಲೇ ಈಗ ಸಂಚಾರ ಆಗ್ತಾ ಇರೋದ್ರಿಂದ ಅದು ಸ್ವಲ್ಪ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ತೊಂದರೆಗಳಿರುತ್ತೆ. ಕೂರ್ಮಾಚಕ್ರದ ಪ್ರಕಾರ ನೋಡಕ್ಕೆ ಹೋದಾಗ ಇದೆಲ್ಲ ಎಲ್ಲೆಲ್ಲಿ ಜಾಸ್ತಿ ಆಗುತ್ತೆ, ಭೂಕಂಪನ, ಆಕ್ಸಿಡೆಂಟ್ಸ್ ಎಲ್ಲ ಜಾಸ್ತಿ ಎಲ್ಲ ಆಗುತ್ತೆ ಅಂದಾಗ ನಾರ್ತ್ ವೆಸ್ಟ್ ಇಂಡಿಯಾ ಅಥವಾ ನಾರ್ತ್ ಇಂಡಿಯಾ, ಆಮೇಲೆ ಪಾಕಿಸ್ತಾನ, ಆಮೇಲೆ ಪಾರ್ಟ್ಸ್ ಆಫ್ ಕಾಶ್ಮೀರ್, ಕಾಶ್ಮೀರದಲ್ಲಿ ಉಗ್ರವಾದಿಗಳ ತೊಂದರೆ. ಯಾಕೆ ಅಂದರೆ 28ನೇ ತಾರೀಕು ರಾಹು ಮೀನರಾಶಿಗೆ ಬರ್ತಾನೆ, ಶನಿ ಮಹಾತ್ಮ ಡೈರೆಕ್ಟಾಗಿ ಶನಿಯ ಮುಂದೆನೇ, ರಾಹು ಆಲ್ರೆಡಿ ಶನಿಯ ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ಅದರ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಆಮೇಲೆ ಆತಂಕವಾದಿಗಳ ತೊಂದರೆ ಆಗುತ್ತೆ. ಶನಿ ಮಹಾತ್ಮ ಈ ವರ್ಷ ಧಾನ್ಯಾಧಿಪತಿ ಆಗಿರೋದ್ರಿಂದ ರೈತರು ಯಾವುದ್ರ ಬಗ್ಗೆ ಕಾಳಜಿ ವಹಿಸಬೇಕು ಅಂದರೆ, ಕಪ್ಪು ಧಾನ್ಯಗಳು ಅಥವಾ ಸಣ್ಣ ಸಣ್ಣ ಧಾನ್ಯಗಳ ಬೆಳೆ ಅದರ ಬಗ್ಗೆ ಹುಳ ಆಗ್ಬೋದು. ಯಾಕೆಂದರೆ ರಾಹು ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಗಿಡಗಳಿಗೆ ಹುಳ ಬಂದುಬಿಟ್ಟು ಮಳೆ ಜಾಸ್ತಿಯಾಗಿ ನಾಶ ಆಗ್ಬೋದು. ಅವಾಗ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಶನಿ ಮಹಾತ್ಮ. ಯಾಕಂದರೆ ಇವಾಗ ಶನಿ ವಕ್ರಿ ಆಗ್ತಿದ್ದಾನೆ ಅಂದರೆ ಯಾರ್ಯಾರು ಲೇಬರ್ ಕ್ಲಾಸ್ ಇರ್ತಾರೆ, ಯಾರ್ಯಾರು ರೈತರು ವರ್ಗದಲ್ಲಿರ್ತಾರೆ, ಅಂಥವ್ರಿಗೆ ಇದರ ಪ್ರಭಾವ ಹೆಚ್ಚಾಗುತ್ತೆ. ಇದರ ಪ್ರಭಾವದ ಎಫೆಕ್ಟು ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ದೇಶವನ್ನು ಆಳ್ತಿರುವಂತಹ ಪಕ್ಷಕ್ಕೆ ಎಫೆಕ್ಟ್ ಆಗುತ್ತೆ. ಇದನ್ನು ನಾನು ಅಸ್ಟ್ರಾಲಜಿ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮಗೆ ಇದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಗುರುಜಿ ನೀವೆಲ್ಲ ಹೇಳಿದ್ರಿ ಕರ್ನಾಟಕದಲ್ಲಿ CM ಸಿದ್ದರಾಮಯ್ಯ ಹೂ ವಿಲ್ ಬಿ ದ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಅಂತ ಮಾಡಿ, ಅದರಲ್ಲಿ DK ಶಿವಕುಮಾರ್ ಆಮೇಲೆ ಸಿದ್ದರಾಮಯ್ಯನವ್ರ ಜಾತಕ, ಆವಾಗಿನ ಮುಖ್ಯಮಂತ್ರಿ ಆಗಿರುವಂಥ ಬಸವರಾಜ ಬೊಮ್ಮಾಯಿ, HD ಕುಮಾರಸ್ವಾಮಿ ಇವರೆಲ್ಲ ಜಾತಕ ನೋಡಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತೀರಾ ಅಂತ ನೀವು ಭವಿಷ್ಯ ನುಡಿದಿದ್ದೀರಿ ಅಂತ ನಮ್ಮ ವೀಕ್ಷಕರು ಕೇಳಿದಾಗ, ಇದೊಂದು ವಿಡಿಯೋ ನಿಮಗೆ ತೋರಿಸೋಣ. ಆಮೇಲೆ ಲೋಕಸಭಾ ಎಲೆಕ್ಷನಲ್ಲಿ ನರೇಂದ್ರ ಮೋದಿಯವರು ಮತ್ತೊಂದು ಸಲ
ಪ್ರಧಾನಮಂತ್ರಿಗಳಾಗ್ತಾರೆ ಅಂತೇಳಿ 2019ರಲ್ಲಿ ಮತಭಾರತ ದಿಗ್ವಿಜಯ ಟಿ ವಿನಲ್ಲಿ ಹೇಳಿದ್ರಿ ಅಂತ ನೀವೆಲ್ಲ ನಿಮ್ಮ ವೀಕ್ಷಕರ ಆಸೆ ಆಕಾಂಕ್ಷೆಗಳ ಅನುಸಾರ ನಾನು ಇವತ್ತು ನಿಮಗೆ ಪ್ರಾಪಂಚಿಕ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಶನಿ ವಕ್ರಿ ಫಲ ಯಾವ ರೀತಿಯಲ್ಲಿ ದೇಶದ ಮೇಲೆ ಪರಿಣಾಮ ಬೀಳುತ್ತೆ, ದೇಶದ ಪ್ರಜೆಗಳು ಬೇರೆ ದೇಶದಲ್ಲಿ ವರ್ಕ್ ಮಾಡ್ತಾ ಇರೋರು ಅಥವಾ ಬೇರೆ ದೇಶದಲ್ಲೇ ಎನ್ ಆರ್ ಐಗಳಾಗಿರುವಂಥವ್ರ ಮೇಲೆ ಇದು ಹೆಚ್ಚು ಪ್ರಭಾವವನ್ನು ಬೀಳುತ್ತೆ. ನಿಮ್ಮ ಇಂಡಿವಿಜುವಲ್ ಜಾತಕ ತೋರಿಸಿದಾಗ ಆಗ ಈ ವಕ್ರಿಗ್ರಹ ಮತ್ತು ನಿಮ್ಮ ಮೇಲೆ ನಿಮ್ಮ ಇಂಡಿವಿಜುವಲ್ ಜಾತಕದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ನೀವು ತೋರಿಸಿದಾಗ ನಾನು ವಿಶ್ಲೇಷಣೆ ಮಾಡಿ ಇನ್ನೂ ನಿಮಗೆ ಪರಿಹಾರ ಕೊಡೋಕ್ಕೆ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಶನಿ ಮಹಾತ್ಮ ಒಳ್ಳೇದು ಮಾಡಲಿ, ಸುಖ ಶಾಂತಿ ಆನಂದವನ್ನು ಕೊಡಲಿ. ಯಾಕೆಂದರೆ ಶನಿ ಮಹಾತ್ಮ ಅಂದರೆ ಭಾಗ್ಯ ವಿಧಾತ, ಅದಕ್ಕೆ ಭಗವಂತ ನೀವು ಮಾಡಿರುವಂಥ ಒಳ್ಳೆ ಪುಣ್ಯ ಫಲ ಇದ್ದರೆ ನಿಮ್ಮ ಖಂಡಿತವಾಗಲೂ ಶನಿ ಮಹಾತ್ಮ ಒಳ್ಳೇದು ಮಾಡ್ತಾನೆ, ನಿಮಗೆಲ್ಲ ಒಳ್ಳೇದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರಿಗೂ ಗೊತ್ತಾಗಲಿ, ಫೇಸ್ಬುಕ್ ವಾಟ್ಸಪ್ ಗ್ರೂಪಲ್ಲೆಲ್ಲ ಲೈಕ್ ಮಾಡಿ, ನೋಟಿಫಿಕೇಷನ್ ಬೆಲ್ ಅನ್ನೋದನ್ನ ಒತ್ತಿದ್ರೆ ಮಾತ್ರ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.